ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇಂದು ನ್ಯೂಸ್ 6. ನಾನು ಪವಿತ್ರಾ ವೆಂಕಟೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಹೆಡ್ಲೈನ್ಸ್. ಮಣ್ಣಿನ ಮಕ್ಕಳು ಎಂದು ಹೇಳಿಕೊಳ್ಳುವ ಜೆಡಿಎಸ್ ನಾಯಕರಿಂದ ಕೆಸಿ ವ್ಯಾಲಿ ಹೆತ್ತಿನಹೊಳೆ ಯೋಜನೆಗೆ ವಿರೋಧ. ಕುಮಾರಸ್ವಾಮಿ ದೇವೇಗೌಡ ವಿರುದ್ಧ ಮಾಜಿ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ಜೆಡಿಎಸ್ ನಾಯಕರ ವಿರುದ್ಧ ಶಾಸಕ ಶ್ರೀನಿವಾಸ್ ಗೌಡ ವಾಗ್ದಾಳಿ. ಪ್ರತಿ ನೀಡಲು 1500 ಲಂಡಕ್ಕೆ ಬೇಡಿಕೆ ಇಟ್ಟಿದ್ದ ಎಫ್ಡಿಎ ಅಧಿಕಾರಿ ಎಸಿಬಿ ಬಲೆಗೆ. ಫಿಲ್ಟರ್ ಮರಳು ಮಾಫಿಯಾ ತಡೆಗೆ ಕರ್ನಾಟಕ ರೈತ ಸಂಘದ ಮರಗಲ್ ಶ್ರೀನಿವಾಸ್ ಒತ್ತಾಯ. ಕಾಡಾನೆಗಳನ್ನು ನಿಯಂತ್ರಿಸುವಲ್ಲಿ ಅರಣ್ಯ ಇಲಾಖೆ ವಿಫಲ. ಬೆಳೆ ಹಾನಿ ಪ್ರಾಣ ಹಾನಿಯಾದರೂ ಇತ್ತ ತಲೆ ಹಾಕದ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ರೈತ ಸಂಘ ಪ್ರತಿಭಟನೆ. ಪಿಡಿಒಗಳ ವಿರುದ್ಧ ರಿಪಬ್ಲಿಕ್ ಸೇನಾ ಕಾರ್ಯಕರ್ತರು ಬಂಗಾರಪೇಟೆಯಲ್ಲಿ ಪ್ರತಿಭಟನೆ. ಮಣ್ಣಿನ ಮಕ್ಕಳು ಎಂದು ಹೇಳಿಕೊಳ್ಳುವ ಜೆಡಿಎಸ್ ನಾಯಕರು ಎತ್ತಿನಹೊಳೆ ಹಾಗೂ ಕೆಸಿ ವ್ಯಾಲಿ ನೀರಾವರಿ ಯೋಜನೆಗೆ ಅಡ್ಡಿಪಡಿಸಿದರು ಎಂದು ಮಾಜಿ ಸಿಎಂ ಸಿದ್ದರಾಮಯ್ಯ ದೇವೇಗೌಡ ಹಾಗೂ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ದೊಡ್ಡ ಶಿವಾರಕ್ಕೆ ಬಾಗಿನ ಅರ್ಪಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಾತು ಮಾತಿಗೂ ದೇವೇಗೌಡ ಕುಟುಂಬ ಮಣ್ಣಿನ ಮಕ್ಕಳು ಅಂತ ಹೇಳ್ತಾರೆ, ಆದರೆ ನನ್ನ ಸರ್ಕಾರದಲ್ಲಿ ಎತ್ತಿನಹೊಳೆ ಹಾಗೂ ಕೆಸಿ ವ್ಯಾಲಿ ನೀರಾವರಿ ಯೋಜನೆಗೆ ಅಡ್ಡಪಡಿಸಿದ್ರು. ಮಣ್ಣಿನ ಮಕ್ಕಳು ಅನಿಸಿಕೊಳ್ಳುವ ಅವರು ಕೆಸಿ ವ್ಯಾಲಿ ನೀರು ವಿಷಪೂರಿತ ನೀರು ಎಂದು ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದ್ರು. ಈ ಬಾರಿ ಮಣ್ಣಿನ ಮಕ್ಕಳಿಗೆ ಪಾಠ ಕಲಿಸಿ ಎಂದು ಜನತೆಗೆ ಕರೆ ನೀಡಿದರು. ನೆನೆಗುದಿಗೆ ಬಿದ್ದಿರುವ ಎತ್ತಿನಹೊಳೆ ಯೋಜನೆಯನ್ನು ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಕೊಡ್ತೀವಿ, ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದರೆ ಎಲ್ಲವನ್ನ ಮಾಡಿಕೊಡ್ತೀವಿ ಎಂದರು. ಇನ್ನು ಬಿಜೆಪಿ ಸರ್ಕಾರ ಬಂದ ಮೇಲೆ ಅವರ ಬಳಿ ಹಣವಿಲ್ಲ, ನಮ್ಮ ಕಾಲದಲ್ಲಿ ಕೊಡುತ್ತಿದ್ದ ಅಕ್ಕಿ ಕಡಿತ ಮಾಡಿದ್ದಾರೆ ಎಂದು ಉಮೇಶ್ ಕತ್ತಿ ವಿರುದ್ಧ ಕಿಡಿಕಾರಿದರು. ಅವರು ನಮ್ಮ ಕಾಲದಲ್ಲಿ ಕೊಡುತ್ತಿದ್ದ ಅಕ್ಕಿ ಕಡಿತ ಮಾಡಿದ್ದಾರೆ, ಅವರಿಗೆ ಸಕ್ಕರೆ ಕಾಯಿಲೆ ಇರಬೇಕು ಎಂದು ಸಚಿವ ಉಮೇಶ್ ಕತ್ತಿ ವಿರುದ್ಧ ವ್ಯಂಗ್ಯ ಮಾಡಿದರು. ಇನ್ನು ಬಾಗಿನ ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆವೈ ನಂಜೇಗೌಡ, ಎಸ್ಎನ್ ನಾರಾಯಣಸ್ವಾಮಿ, ಮಾಜಿ ಸಂಸದ ಕೆಎಚ್ ಮುನಿಯಪ್ಪ ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರು ಭಾಗಿಯಾಗಿದ್ದರು. ಪ್ರತಿಭಟನೆ ಮಾಡಲು ಬಹಳ ಮರ್ಯಾದೆ ಏನಾದ್ರು ಇದೆಯಂದ್ರೆ ಇವ್ರನ್ನ ಮಂಡಳ ಮಕ್ಕಳು ಅಂತ ಕರಿಬೇಕಾ? ಈಗಲೂ ಹೇಳ್ತಾರೆ ಬಿಜೆಡಿಎಸ್ ನವರು, ಇಲ್ಲ ಇಲ್ಲ ಅದು ಪ್ರಾಜೆಕ್ಟ್ ಸರಿ ಇಲ್ಲ, ಇಲ್ಲ ಇಲ್ಲ ಅದು ವಿಷಕಾರಕ. ಈಗ ಈ ಕೆರೆ ತುಂಬಿ ಕೋಡಿ ಹರಿದಿದೆ ಅಲ್ವಾ? ಇದರಿಂದ ಪಕ್ಕದಲ್ಲಿ ಸುತ್ತ ಇದಾವಲ್ಲ, ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗ್ತವೆ. ವಿಜ್ಞಾನಿಗಳಿಂದ ಮಾಡ್ತಾ ಇದೀವಿ, ಮಾಡಿದ್ದೀವಿ, ವಿಜ್ಞಾನಿಗಳಿಂದ ವರದಿ ಪಡ್ಕೊಂಡು ಇದನ್ನು ಮಾಡಿರ್ತಕ್ಕಂಥದ್ದು. ಎತ್ತಿನಹೊಳೆ ಇದೆಯಲ್ಲ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಅದೇ ತುಮಕೂರು ಗ್ರಾಮೀಣ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಎಲ್ಲ ಜಿಲ್ಲೆಗಳಿಗೆ ಕುಡಿಯ ನೀರು ಇದೆಯಾ ನಿಮಗೆ? ಕುಡಿಯ ನೀರು ಬೇಡುವ ಕುಡಿಯ ನೀರನ್ನ ಆ ಪ್ರಾಜೆಕ್ಟ್ ಇಂದ ಬೇಡ ಅಂದವ್ರು ಯಾರು ಗೊತ್ತಾ? ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರುವ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿರುವ ಕೋಲಾರದ ಜೆಡಿಎಸ್ ಶಾಸಕ ಶ್ರೀನಿವಾಸ ಗೌಡ ದೇವೇಗೌಡ ಹಾಗೂ ಕುಮಾರಸ್ವಾಮಿ ವಿರುದ್ಧ ಮತ್ತೆ ವಾಗ್ವಾದ ನಡೆಸಿದ್ದಾರೆ. ಕೋಲಾರ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿದೆ, ಎಲ್ಲಾ ಅಧಿಕಾರ ದೇವೇಗೌಡ ಕುಟುಂಬಕ್ಕೆ ಬೇಕು ಎಂದರು. ಹಿರಿಯ ಶಾಸಕನಾಗಿದ್ದರೂ ಕುಮಾರಸ್ವಾಮಿ ನನ್ನನ್ನು ಮಂತ್ರಿ ಮಾಡಿಲ್ಲ, 4 ಬಾರಿ ಶಾಸಕನಾಗಿದ್ದೆ, ನನಗೂ ಆಸೆ ಆಕಾಂಕ್ಷೆಗಳು ಇದ್ದವು ಎಂದು ಸಚಿವ ಸ್ಥಾನ ಸಿಗದಿದ್ದರ ಬಗ್ಗೆ ತಮ್ಮ ಆಕ್ರೋಶ ಹೊರಹಾಕಿದ್ರು. ಕಾಂಗ್ರೆಸ್ನಲ್ಲಿ ಗೆದ್ದ ವೇಳೆ ನನಗೆ ಸಚಿವ ಸ್ಥಾನ ಸಿಕ್ಕಿತು, ಕೆಸಿ ವ್ಯಾಲಿ ನೀರಿನ ವಿಚಾರದಲ್ಲಿ ಕುಮಾರಸ್ವಾಮಿ ರಾಜಕೀಯ ಮಾಡಿದ್ರು, ಕೆಸಿ ವ್ಯಾಲಿ ನೀರಿನ ಬಗ್ಗೆ ಕುಮಾರಸ್ವಾಮಿ ಹಗುರವಾಗಿ ಮಾತನಾಡಿದ್ರು, ಇದರಿಂದ ನನಗೆ ಬೇಸರವಾಗಿ ಇವರ ಸಹವಾಸ ಸಾಕು ಅಂತ ಜೆಡಿಎಸ್ ಬಿಟ್ಟಿದ್ದೇನೆ ಎಂದರು. ಇನ್ನು ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗೆ ರಾಜಕೀಯ ಪ್ರೇರಿತವಾಗಿದೆ, ಪಾತಾಳಕ್ಕೆ ಕುಸಿದಿದ್ದ ಬ್ಯಾಂಕ್ ಅನ್ನು ಗೋವಿಂದಗೌಡ ಉನ್ನತ ಸ್ಥಾನಕ್ಕೆ ತಂದಿದ್ದಾರೆ, ಮಹಿಳೆಯರಿಗೆ ರೈತರಿಗೆ ಸಾಲ ನೀಡಿ ಅವರು ಆರ್ಥಿಕವಾಗಿ ಸ್ವಾವಲಂಬನೆ ಬದುಕು ಅವಕಾಶ ಮಾಡಿಕೊಟ್ಟಿರುವ ಕೋಲಾರ ಡಿಸಿಸಿ ಬ್ಯಾಂಕ್ ವಿರುದ್ಧ ರಾಜಕೀಯ ಮಾಡುವುದು ಸರಿಯಲ್ಲ, ಸಮಯ ಬಂದಾಗ ವಿಧಾನಸಭೆ ಅಧಿವೇಶನದಲ್ಲಿ ಡಿಸಿಸಿ ಬ್ಯಾಂಕ್ ಬಗ್ಗೆ ಧ್ವನಿ ಎತ್ತುತ್ತೇನೆ ಎಂದರು. ಏನು 3ನೇ ಸಾರಿ ಸತತವಾಗಿ ಗೆದ್ದಿದ್ದಾಗ 94, 99, 2004 ಕಾಂಗ್ರೆಸ್ನವರು ನನ್ನನ್ನು ಕಾಂಗ್ರೆಸ್ ಮಂತ್ರಿ ಮಾಡಿದರು. ಇವ್ರಿಗೆ ಬಂದ ಮೇಲೆ
ಕನಿಷ್ಠ ಇದು ಕೂಡ ಬರಲಿಲ್ಲ ಇವರಿಗೆ ಅಪ್ಪ ಮಕ್ಕಳಿಗೆ ನಾನೇನು ಮಾಡಲಿ ನನಗೂ ನಾನು ಮನುಷ್ಯನೇ ನನಗೂ ಆಸೆ ಆಕಾಂಕ್ಷೆಗಳಿವೆ ಕಷ್ಟಪಡಬೇಕು ನಾನು ದುಡಿದು ಬಂದಿದ್ದೀನಿ ಈ ಪಾರ್ಟಿನಲ್ಲಿ ಅವರು ನಮ್ಮನ್ನು ನೆಗ್ಲೆಕ್ಟ್ ಮಾಡಿದರು ಬರೀ ಅವ್ರ ಕುಟುಂಬದವರು ಎಷ್ಟು ಜನ ಇವತ್ತು ಏನೋ ಪೇಪರಾಗಿ ಓದಿದೆ ನಾನು ಅವರದೇ ಮುಖ್ಯನಾ ಬೇರೆಯವರು ಯಾರೂ ಇಲ್ವಾ ಬಿಡಿ ಅದರಿಂದ ನನಗೂ ಬೇಜಾರಾಯಿತು ಬಿಟ್ಟಿದ್ದೀನಪ್ಪ ಅದಕ್ಕಿಂತೂ ಹೆಚ್ಚಿಗೆ ಕೆ ಸಿ ವ್ಯಾಲಿ ಕೊಚ್ಚೆ ನೀರು ಕುಡಿದು ಅದು ಯಾವುದೋ ಒಂದು ಮದುವೆಗೆ ಹೋದರೆ ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರು ಕುಮಾರಸ್ವಾಮಿಯವರು ನೋವಾಗ್ತದೆ ನನಗೆ ಒಬ್ಬ ಇದಾಗಿದ್ದವರು ಎರಡು ಸಾರಿ ಮುಖ್ಯಮಂತ್ರಿಗಳಾಗಿರೋರು ಅಪ್ಪ ಅಲ್ಲಿ ಮದುವೆಯಲ್ಲಿ ಆ ಥರ ಮಾತಾಡಿದ್ರು ಅವತ್ತೇ ನನಗೆ ಭಾಳ ನೋವಾಗಿದ್ದು ಅವತ್ತಿಂದ ನಾನು ಅವರ ಇದನ್ನು ಬಿಟ್ಟಿದ್ದೀನಿ ಎಫ್ಡಿಎ ಅಧಿಕಾರಿಯೊಬ್ಬರು ಲಂಚ ಪಡೆಯುವ ವೇಳೆ ಎಸಿಬಿ ಬಲೆಗೆ ಬಿದ್ದಿರುವ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ನಡೆದಿದೆ ಬಂಗಾರಪೇಟೆ ತಾಲೂಕು ಪಂಚಾಯಿತಿಯ ಎಫ್ಡಿಎ ಅಧಿಕಾರಿ ಬಸವರಾಜ್ ಎಂಬುವವರು ಕಚೇರಿ ಮುಂಭಾಗದ ನಂದಿನಿ ಪಾರ್ಲರ್ ಬಳಿ ಜಗನ್ನಾಥ್ ಎಂಬುವವರಿಂದ 1500 ರೂಪಾಯಿ ಲಂಚ ಪಡೆಯುವಾಗ ಎಸಿಬಿ ಬಲೆಗೆ ಬಿದ್ದಿದ್ದಾರೆ ಜಗನ್ನಾಥ್ ಎಂಬುವವರು ತಮ್ಮ ಆಸ್ತಿಗೆ ಸಂಬಂಧಿಸಿದ ಕೋರ್ಟ್ ಆದೇಶ ಪ್ರತಿಗಳನ್ನು ನೀಡಲು ಬಸವರಾಜುರವರನ್ನು ಸಂಪರ್ಕಿಸಿದ್ದು ನಕಲು ಪ್ರತಿ ನೀಡಲು 1500 ರು ಲಂಚ ಕೇಳಿದ್ದರು ಲಂಚ ಕೇಳಿದ ದಿನವೇ ಜಗನ್ನಾಥ್ರಿಂದ 300 ರು ಹಣ ಸಹ ಪಡೆದಿದ್ದರು ಲಂಚದ ಬಗ್ಗೆ ಎಸಿಬಿ ಅಧಿಕಾರಿಗಳಿಗೆ ದೂರು ನೀಡಿ ಶುಕ್ರವಾರ 1500 ರು ನೀಡುವುದಾಗಿ ಬಸವರಾಜುವರನ್ನ ಕರೆಸಿ ಹಣ ನೀಡುವಾಗ ಬಲೆಗೆ ಬೀಸಿದ್ದಾರೆ ಎಸಿಬಿ ಅಧಿಕಾರಿಗಳು ವಿಚಾರಣೆ ನಡೆಸಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಕ್ರಮ ಮರಳು ದಂಧೆ ಹಾಗೂ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ರೈತ ಸಂಘದ ಮರಿಗಲ್ ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ ಮುಳಬಾಗಿಲಿನಲ್ಲಿ ಇಂದು ಕರ್ನಾಟಕ ರೈತ ಸಂಘ ಪುಟ್ಟಣ್ಣಯ್ಯ ಬಣದ ಮುಖಂಡರು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಾಲೂಕಿನ ಎಲ್ಲಾ ಕೆರೆಗಳಿಗೆ ಕೆಸಿ ವ್ಯಾಲಿ ನೀರನ್ನು ಹರಿಸಬೇಕು ಹಾಗೂ ತಾಲೂಕಿನಲ್ಲಿ ಈಗಾಗಲೇ 1600ಕ್ಕೂ ಹೆಚ್ಚು ಕೊಳವೆ ಬಾವಿ ಕೊರೆದರೂ ನೀರು ಸಿಗದ ಪರಿಸ್ಥಿತಿಯಲ್ಲಿ ರೈತರು ಕಂಗಾಲಾಗಿರುವ ಸಮಯದಲ್ಲಿ ಮರಳು ದಂಧೆ ಫಿಲ್ಟರ್ ಮರಳು ಮಾಡುವ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಮರಗಲ್ ಶ್ರೀನಿವಾಸ್ ಒತ್ತಾಯಿಸಿದರು ರೈತ ಸಂಘದ ಮುಖಂಡರು ತಹಶೀಲ್ದಾರ್ ಜೊತೆಯಲ್ಲಿ ನಗರ ಮುಖ್ಯ ರಸ್ತೆಯಲ್ಲಿ ಹೋಗುವಾಗ ಇದ್ದಕ್ಕಿದ್ದಂತೆ ಮರಳು ತುಂಬಿದ ಟ್ರ್ಯಾಕ್ಟರ್ ಒಂದು ಎದುರಾದಾಗ ಕೂಡಲೇ ನಿಲ್ಲಿಸಿ ತಹಶೀಲ್ದಾರ್ಗೆ ಒಪ್ಪಿಸಿದ ಘಟನೆ ನಡೆಯಿತು ಮರಳುಗಾರಿಕೆಯನ್ನು ಕಡಿವಾಣ ಹಾಕಬೇಕು ಮತ್ತೆ ಸಂಬಂಧಪಟ್ಟ ಈ ಜಿಲ್ಲೆಯ ನೇರವಾಗಿ ಇಲ್ಲಿರ್ತಕ್ಕಂಥ ತಹಶೀಲ್ದಾರ್ ಕುಮ್ಮ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಲ್ಲ ಯಾಕೆಂದ್ರೆ ರಾಜಾರೋಷವಾಗಿ ಹೆದ್ದಾರಿಯಲ್ಲಿ ಮರಳು ಲಾರಿಗಳು ಹೋಗ್ತಾ ಇದೆ ಪಟ್ಟಣದಲ್ಲಿ ಟ್ಯಾಕ್ಟ್ರಿಗಳು ಓಡಾಡ್ತಾ ಇದೆ ಈ ಟ್ಯಾಕ್ಟ್ರಿಗಳಿಗೆ ಮತ್ತು ಲಾರಿಗಳಿಗೆ ಒಳಗೊಪ್ಪಂಥ ತಹಶೀಲ್ದಾರ್ ಅವ್ರಿಗೆ ಸಂಬಂಧಪಟ್ಟಿದ್ದಂತ ಕೂಡ ನಮ್ಗೆ ಗೊತ್ತಾಗ್ತಲ್ಲ ಇನ್ನಾದರೂ ಎಚ್ಚೆತ್ಕೊಂಡು ಈ ಅಕ್ರಮ ಮರಳು ದಂಧೆಗೆ ಕೂಡಲೇ ಮಾನ್ಯ ತಹಶೀಲ್ದಾರ್ ಸಾಹೇಬರು ಕಡಿವಾಣ ಹಾಕಬೇಕು ಇಲ್ಲಾಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಕೆಎಸ್ ಪುಟ್ಟಣ್ಣಯ್ಯ ಬಣದ ವತಿಯಿಂದ ಬೀದಿಗಿಳಿದು ಲಾರಿಗಳು ಮತ್ತು ಟ್ಯಾಕ್ಟ್ರಿಗಳು ಸಮೇತ ಹಿಡಿದು ಜಿಲ್ಲಾಧಿಕಾರಿಗೆ ಅಥವಾ ಸಂಬಂಧಪಟ್ಟ ಪೊಲೀಸ್ ಕಾಡಾನೆಗಳ ಶಾಶ್ವತ ಮುಕ್ತಿಗಾಗಿ ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು ಬಂಗಾರಪೇಟೆ ಗಡಿಭಾಗಗಳ ರೈತರ ನಿದ್ದೆ ಕೆಡಿಸುತ್ತಿರುವ ಕಾಡಾನೆಗಳ ಹಾವಳಿ ಶಾಶ್ವತ ಪರಿಹಾರ ಕಲ್ಪಿಸಿ ಇಲ್ಲವೇ ರೈತರಿಗೆ ಆನೆ ಹಿಡಿಯಲು ಆದೇಶ ಕೊಡಿ ಎಂದು ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಗ್ರಾಮಸ್ಥರೊಂದಿಗೆ ತಾಲೂಕಿನ ಕಾಮಸಮುದ್ರ ಗ್ರಾಮದ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಅರಣ್ಯ ಇಲಾಖೆಗೆ ಬಿಸಿ ಮುಟ್ಟಿಸಿದರು ಸಂಘದ ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡ ಮಾತನಾಡಿ ಜಿಲ್ಲೆಯ ಜವಾಬ್ದಾರಿ ಸ್ಥಾನದಲ್ಲಿರುವ ಉಸ್ತುವಾರಿ ಸಚಿವರು ಪಕ್ಷದ ಕಾರ್ಯಕರ್ತರಿಗೆ ಸೀಮಿತವಾಗಿರುವ ಜೊತೆಗೆ ಮತ್ತು ಡಿಸಿಸಿ ಬ್ಯಾಂಕ್ ಹಾಗೂ ಕೊಚ್ಚಿಮೋಲ್ ಹಗರಣ ಹಾಗೂ ವಿಭಾಗದಲ್ಲಿ ತಲೀನರಾಗಿ ಗಡಿಭಾಗದ ರೈತರು ಹತ್ತಾರು ವರ್ಷಗಳಿಂದ ಕಾಡಾನೆಗಳ ಹಾವಳಿಯಿಂದ ತತ್ತರಿಸುತ್ತಿದ್ದರು ಸೌಜನ್ಯಕ್ಕಾದರೂ ಗಡಿಭಾಗಗಳಿಗೆ ಭೇಟಿ ನೀಡದೆ ರೈತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆಂದು ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ರೈತರು ಸತತವಾಗಿ ಹತ್ತಾರು ವರ್ಷಗಳಿಂದ ಕಾಡಾನೆಗಳ ಹಾವಳಿಗೆ ತತ್ತರಿಸಿ ದಿನದ 24 ಗಂಟೆ ಜೀವವನ್ನ ಅಂಗೈಯಲ್ಲಿಟ್ಟುಕೊಂಡು ಬದುಕಬೇಕಾದ ಪರಿಸ್ಥಿತಿಯ ಜೊತೆಗೆ ಪ್ರತಿ ವರ್ಷ ರಾಗಿ ಭತ್ತ ಟೊಮೆಟೊ ಮತ್ತಿತರ ಬೆಳೆಗಳನ್ನ ರಾತ್ರೋರಾತ್ರಿ ನಾಶ ಮಾಡಿ ವರ್ಷದ ಅನ್ನವನ್ನ ಕಿತ್ತುಕೊಳ್ಳುವ ಜೊತೆಗೆ ತೋಟಗಳಿಗೆ ನೀರು ಹಾಯಿಸಲು ಹೋಗುವ ರೈತರ ಪ್ರಾಣವನ್ನ ತೆಗೆಯುತ್ತಿರುವ ಕಾಡಾನೆಗಳ ಹಾವಳಿ ಹಾಗೂ ಗಡಿಭಾಗದ ರೈತರ ಪರಿಸ್ಥಿತಿ ಜಿಲ್ಲಾಡಳಿತಕ್ಕೆ ಜನಪ್ರತಿನಿಧಿಗಳಿಗೆ ಅರಣ್ಯ ಅಧಿಕಾರಿಗಳಿಗೆ ಕೇಳಿಸದೆ ಕಿವುಡರಾಗಿದ್ದಾರೆಂದು ಅಸಮಾಧಾನ ವ್ಯಕ್ತಪಡಿಸಿದರು ಒಂದು ವಾರದೊಳಗೆ ಗಡಿಭಾಗದ ಕದರಿನತ್ತ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಾಡಾನೆ ಹಾವಳಿ ತಡೆಗಟ್ಟಲು ಸೋಲಾರ ಬೇಲಿ ತಂತಿ ಅಳವಡಿಸಿ ತಾತ್ಕಾಲಿಕ ಪರಿಹಾರ ನೀಡುವ ಜೊತೆಗೆ
ಸೋಲಾರ್ ಬೇಲಿ ತಂತಿ ಅಳವಡಿಕೆಯಲ್ಲಿ ನಡೆದಿರುವ ಅಕ್ರಮವನ್ನು ತನಿಖೆ ಮಾಡಬೇಕು. ಎಲ್ಲವಾದರೆ ನೂರಾರು ಟ್ರ್ಯಾಕ್ಟರ್ಗಳೊಡನೆ ಸಿಎಂ ಮನೆಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಈಕಂಬಳ್ಳಿ ಮಂಜುನಾಥ್, ಬೂದಿಕೋಟೆ ಹೋಬಳಿ ಅಧ್ಯಕ್ಷ ನಾಗಯ್ಯ, ಮುನಿರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮರಗಲ್ ಮುನಿಯಪ್ಪ ಮತ್ತಿತರರು ಇದ್ದರು. ಈ ಕೂಡಲೇ ಕಾಡಾನೆಗಳ ಅವಳಿಗೆ ಶಾಶ್ವತ ಪರಿಹಾರ ಕೊಡಬೇಕು, ಇಲ್ಲಾಂದ್ರೆ ಕಾಡಾನೆಗಳ ನಿಯಲ ರೈತರಿಗೆ ಅನುಮತಿ ಕೊಡಿ, ನಾವಾದರೂ ಹಿಡಿದು ಅದನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸ್ತೀವಿ ಅಂತೇಳಿ ಇವತ್ತು ಹೋರಾಟ ಮಾಡಿದ್ವಿ. ಈ ಹೋರಾಟ ಸ್ಥಳಕ್ಕೆ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಬರಬೇಕಾಗಿತ್ತು, ಆದರೆ ಅವರು ಬೆಂಗಳೂರು ಹೋಗಿದ್ದರಿಂದ ಎಸಿಎಫ್ ಅವರು ಬಂದು ಒಂದು ವಾರ ಟೈಮ್ ತಗೊಂಡು ನಾವು ಏನು ಇವತ್ತು 30 ಕಿಲೋಮೀಟ್ರ್ ಸೋಲಾರ್ ಫೆನ್ಸಿಂಗ್ ಅಳವಡಿಸ್ಬೇಕು, ಅಳವಡಿಸ್ತೀವಿ, ಕಾಡಾನೆಗಳ ಅವಳಿಗೆ ಶಾಶ್ವತ ಪರಿಹಾರ ಕೊಡ್ತೀವಿ ಅಂತೇಳಿದರೆ, ಅವಳಿಗೆ ಶಾಶ್ವತ ಪರಿಹಾರ ಕೊಡದೇ ಇದ್ದರೆ ಖಂಡಿತವಾಗಿ ಹೇಳ್ತೀನಿ ರಾಮಸಮುದ್ರ ಬಂದ್ ಮಾಡುವ ಜೊತೆಗೆ ನೂರಾರು ಟ್ರ್ಯಾಕ್ಟರ್ನೊಂದಿಗೆ ವಿಧಾನಸೌಧ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದೆ. 6 ಗ್ರಾಮ ಪಂಚಾಯಿತಿ ಪಿಡಿಒಗಳ ಭ್ರಷ್ಟಾಚಾರ ತನಿಖೆಗೆ ಒತ್ತಾಯಿಸಿ ರಿಪಬ್ಲಿಕ್ ಸೇನಾ ಕಾರ್ಯಕರ್ತರು ತಮಟೆ ಚಳುವಳಿ ನಡೆಸಿದರು. ತಾಲೂಕಿನ 6 ಗ್ರಾಮ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಮಾಡಿರುವ ಭ್ರಷ್ಟಾಚಾರವನ್ನು ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರ್ನಾಟಕ ರಿಪಬ್ಲಿಕ್ ಸೇನಾ ಕಾರ್ಯಕರ್ತರು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ತಮಟೆ ಚಳುವಳಿ ಮಾಡಿದರು. ದೋಣಿಮಡುಗು, ಮಾಗೊಂದಿ, ಹುಲಿಬೆಲೆ, ಕೆಸರನಹಳ್ಳಿ, ಆಲಂಬಾಡಿ, ಜೋತೇನಹಳ್ಳಿ ಮತ್ತು ಗುಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ಆಡಳಿತ ಮಂಡಳಿ ಇದ್ದರೂ ಅಲ್ಲಿನ ಪಿಡಿಒಗಳು ಚುನಾಯಿತ ಪ್ರತಿನಿಧಿಗಳನ್ನು ಲೆಕ್ಕಿಸದೆ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ದಾರೆ. ಅಭಿವೃದ್ಧಿ ಕಾಮಗಾರಿಗಳು ಮಾಡದಿದ್ದರೂ ಮಾಡಿರುವ ಹಾಗೆ ನಕಲಿ ಬಿಲ್ಲುಗಳನ್ನು ಸೃಷ್ಟಿಸಿ ಸರ್ಕಾರಕ್ಕೆ ವಂಚಿಸಿದ್ದಾರೆಂದು ಆರೋಪಿಸಿದರು. ಇದಲ್ಲದೆ ಈ ಖಾತೆಯಲ್ಲಿಯೂ ಸಹ ಹಣವಿಲ್ಲದೆ ಯಾವುದೇ ಖಾತೆ ಮಾಡದೆ ಹಣಕ್ಕಾಗಿ ರೈತರಿಂದ ಪೀಡಿಸಿ ಅದರಲ್ಲಿಯೂ ಭ್ರಷ್ಟಾಚಾರ ಎಸಗಿದ್ದಾರೆ. ದೋಣಿಮಡುಗು ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಪಿಡಿಒ ಆಗಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದ ಸುರೇಶ್ ಬಾಬು ಈಗ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿದ್ದು ಗಡಿಭಾಗದ ಜನರನ್ನ ವಂಚಿಸಿ ಭ್ರಷ್ಟಾಚಾರ ಮಾಡಿದ್ದಾರೆ. ಇಂತಹವರ ಬಗ್ಗೆ ತಾಲೂಕು ಪಂಚಾಯಿತಿ ಇಒರವರಿಗೆ ಮಾಹಿತಿ ಇದ್ದರೂ ಅವರ ಮೇಲೆ ಕ್ರಮ ಕೈಗೊಳ್ಳದೆ ಮೌನಕ್ಕೆ ಜಾರಿರುವುದು ಅವಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದು ಆರೋಪಿಸಿದರು. ಇಒ ವೆಂಕಟೇಶಪ್ಪ 6 ಪಂಚಾಯಿತಿಗಳ ಪಿಡಿಒಗಳ ವಿರುದ್ಧ ತನಿಖೆ ಮಾಡಿ ಭ್ರಷ್ಟಾಚಾರ ಬೆಳಕಿಗೆ ತರಬೇಕು, ತಪ್ಪಿದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿ 1 ಗಂಟೆ ಕಚೇರಿ ಮುಂದೆ ತಮಟೆ ಬಾರಿಸಿ ಗಮನ ಸೆಳೆದರು. ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಜಿ ಚಿಕ್ಕನಾರಾಯಣ, ಜಿ ರಾಮಚಂದ್ರ, ಮಂಜುನಾಥ್, ನಾರಾಯಣ, ವೆಂಕಟೇಶ್ ಮತ್ತಿತರರು ಇದ್ದರು. ಮೇಲ್ಮನವಿ ಸಲ್ಲಿಸಿ ವೆಂಕಟೇಶ್ ಅಣ್ಣ ಅವ್ರಿಗೆ ಮೇಲ್ಮನವಿ ಕೊಟ್ಟರು ಕೂಡ ಆ ಮೇಲ್ಮನವಿಯನ್ನು ತಿರಸ್ಕರಿಸಿ ಅವ್ರಿಗೆ ಯಾವುದೇ ರೀತಿಯಾದಂಥ ಉತ್ತರಗಳನ್ನು ಕೊಟ್ಟಿಲ್ಲ. ಸುರೇಶ್ ಬಾಬು ಅನ್ನೋರು ಕೋಟ್ಯಾಂತರ ರೂಪಾಯಿ ಇವತ್ತು ಒಬ್ಬ ಸೈಕಲ್ ಓಡಾಡ್ತಕ್ಕಂಥ ಒಬ್ಬ ಪೀಡುವ ಅವನ ಕಾರು, ಅವನ ಮನೆ, ಅವನ ಬಂಗಲೆ, ಅವನ ಹೆಂಡತಿ ಮಕ್ಕಳ ಮೇಲಿರ್ತಕ್ಕಂಥ ವಜ್ರ ವೈಡೂರಿಗಳನ್ನ ಕೊಟ್ಟರೆ ಅರ್ಧಕ್ಕೆ ಮುಕ್ಕಾಲು ಕೆಜಿ ಬರುತ್ತೆ. ನಮ್ಮಂಥವ್ರು ಬಾಯಿ ಹೊಡಿಬೇಕು, ಅವ್ರು ದೊಡ್ಡವರಾಗಬೇಕು, ಅವ್ರಿಂದ ತಲೆ ಹೊಡಿಬೇಕು, ತಗೊಂಡೋಗಿ ಇನ್ನೊಬ್ಬರ ಕಡೆ ಸುಡಿಬೇಕು. ಇದು ಇದನ್ನು ನಾವು ಖಂಡಿಸಬೇಕಂತ ಹೇಳ್ಬಿಟ್ಟು 6 ಗ್ರಾಮ ಪಂಚಾಯತಿಗಳ ವಿರುದ್ಧ ನಾವು ಆಲಂಬಡಿ ಜ್ಯೋತನಹಳ್ಳಿ ಗ್ರಾಮ ಪಂಚಾಯತಿ ಗಂಗೋಜಿರಾವ್ ಅವರು ಸೈಕಲಲ್ಲಿ ಬರ್ತಾ ಇದ್ರು. ಇವತ್ತು ಅವರ ಇವತ್ತು ಅವರ ಕಾರು, ಅವರ ಬಂಗಲೆ, ಮರಾಠಿ ಹೊಸಳ್ಳಿನಲ್ಲಿ 10 ಬಿಲ್ಡಿಂಗ್ ಕಟ್ಟಿದ್ದಾರೆ. 10 ಬಿಲ್ಡಿಂಗ್ಗಳು. ಮುಳಬಾಗಿಲು ನಗರದ ಕೊಚಿಮೋಲ್ ಉಪ ಕಚೇರಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ರೈತರಿಗೆ ವಿಮೆ ಪರಿಹಾರ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರೈತರ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಡುವ ಉದ್ದೇಶದಿಂದ ಪ್ರೋತ್ಸಾಹಧನ ನೀಡಲಾಗುತ್ತಿದೆ. ಇದನ್ನ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಕೊಚಿಮೋಲ್ ನಿರ್ದೇಶಕ ಕಾಡಿನಹಳ್ಳಿ ನಾಗರಾಜ್ ತಿಳಿಸಿದರು. ಹಾಲು ಹಾಕುವ ಉತ್ಪಾದಕರ ಸದಸ್ಯರ ಮಕ್ಕಳಿಗೆ 1,75,000 ಹಾಗೂ ರೈತರ ರಾಸು ವಿಮೆ 4,20,000 ರೂ ಚೆಕ್ಗಳನ್ನು ವಿತರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಕೊಚಿಮೋಲ್ ಒಕ್ಕೂಟದಿಂದ ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇದ್ದು ಹೆಚ್ಚಿನ ವ್ಯಾಸಂಗ ಮಾಡುವ ಹೆಣ್ಣು ಮಕ್ಕಳು ಇಲ್ಲಿ ಉಳಿದುಕೊಂಡು ವ್ಯಾಸಂಗ ಮಾಡಬಹುದು. ಈ ಹಿಂದೆ ಐಎಎಸ್ ಪರೀಕ್ಷೆಯಲ್ಲಿ ದೇಶಕ್ಕೆ ಪ್ರಥಮ ಸ್ಥಾನ ಬಂದ ನಂದಿನಿ ಕೂಡ ಇದೇ ಹಾಸ್ಟೆಲ್ನ ವಿದ್ಯಾರ್ಥಿಯಾಗಿದ್ದಳು ಎಂದು ತಿಳಿಸಿದರು. ತಾಲೂಕಿನಲ್ಲಿ ಖಾಸಗಿ ಡೈರಿಗಳನ್ನು ತಿರಸ್ಕರಿಸಿ ಕೊಚಿಮೋಲ್ ಡೈರಿಗೆ ಹಾಲನ್ನು ನೀಡುವುದರ ಮೂಲಕ ಹೆಚ್ಚಿನ ಆದಾಯ ಪಡೆಯುವಂತೆ ರೈತರಿಗೆ ತಿಳಿಸಿದರು. ಕೊಚಿಮೋಲ್ ಸಹಕಾರಿ ತತ್ವದಡಿ ನಡೆಯುತ್ತಿದ್ದು ರೈತರೆಲ್ಲರೂ ಮಾಲೀಕರಾಗಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಉಪವ್ಯವಸ್ಥಾಪಕ ಡಾಕ್ಟರ್ ಕಿರಣ್, ವಿಸ್ತರಣಾಧಿಕಾರಿಗಳಾದ ಟಿಜಿ ಶ್ರೀರಾಮ್, ವೇಣು, ಶ್ರೀನಿವಾಸ್, ಚಂದ್ರ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಬಾಲಕೃಷ್ಣ, ಚಿನ್ನಹಳ್ಳಿ ಗೋಪಾಲ್, ಹರಿ, ಸುಬ್ರಹ್ಮಣಿ, ರವೀಂದ್ರ ಇದ್ದರು.
ಹೆಣ್ಣು ಮಕ್ಕಳಿಗೋಸ್ಕರವಾಗಿ ಯಾರು ಹಾಲನ್ನು ಸರಬರಾಜು ಮಾಡ್ತಾ ಇದ್ದಾರೆ ಅವರ ಹೆಣ್ಣು ಮಕ್ಕಳಿಗೋಸ್ಕರವಾಗಿ ಬೆಂಗಳೂರಿನಲ್ಲಿ ನಾವು ಒಂದು ಹಾಸ್ಟೆಲ್ ಕೂಡ ತೆಗೆದಿದ್ದೀವಿ ಸುಮಾರು ಜನ ಇವತ್ತೇನು ಕರ್ನಾಟಕದಲ್ಲಿ ಭಾರತದಲ್ಲೇ ಯು ಪಿ ಎಸ್ ಸಿಯಲ್ಲಿ ಫಸ್ಟ್ ರ್ಯಾಂಕ್ ಪಡ್ಕೊಂಡಿರೋಂಥ ನಂದಿನಿ ಆಕೆ ಕೂಡ ನಮ್ಮ ಹಾಸ್ಟೆಲಲ್ಲೇ ಮೂರು ವರ್ಷ ನಾನೇ ಕೊಡಿಸಿದ್ದೆ ಆ ನಂದಿನಿಗೆ ಮೂರು ವರ್ಷ ಹಾಸ್ಟೆಲ್ ಇದನ್ನು ಕೊಡಿಸಿದ್ದು ನಾನೇ ಅದನ್ನು ಉಪಯೋಗ ಮಾಡಿಕೊಂಡು ಮೂರು ನಾಲ್ಕು ವರ್ಷ ಆಕೆ ಐ ಎ ಎಸ್ ಅಲ್ಲೇ ಟಾಪರ್ ಆಗಿ ಬಂದಳು ಈ ಒಂದು ಭಾರತ ದೇಶಕ್ಕೆ ಟೊಮೆಟೊ ಬೆಳೆದ ಬೆಳೆಗಾರರಿಗೆ ಬಂಪರ್ ಬೆಲೆ ಸಿಕ್ಕಿದೆ ಹಲವು ದಿನಗಳಿಂದ ಟೊಮೆಟೊಗೆ ಸರಿಯಾದ ಬೆಲೆ ಇಲ್ಲದೆ ಕಂಗಾಲಾಗಿದ್ದ ರೈತರಿಗೆ ಈ ಬಾರಿ ಉತ್ತಮವಾದ ಬೆಲೆ ಸಿಕ್ಕಿರುವುದು ತುಂಬಾನೇ ಖುಷಿ ಕೊಟ್ಟಿದೆ ತಾಲೂಕಿನ ಎನ್ ವಡ್ಡಹಳ್ಳಿ ಮಾರುಕಟ್ಟೆಯಲ್ಲಿ ಗುರುವಾರ ರೈತರು ತಂದ 15 ಕೆಜಿ ಬಾಕ್ಸ್ 600 ರೂಪಾಯಿ ಹರಾಜಿನಲ್ಲಿ ಮಾರಾಟವಾಗುವ ಮೂಲಕ ರೈತರಿಗೆ ಬಂಪರ್ ಬೆಲೆ ಸಿಕ್ಕಿದೆ ಇದರಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ ಇತ್ತೀಚೆಗೆ ಬೆಲೆ ಸಿಗದೆ ರೈತರು ಕೈ ಸುಟ್ಟುಕೊಂಡಿದ್ದರು ಸರ್ಕಾರದಿಂದ ಬೆಂಬಲ ಬೆಲೆಗಾಗಿ ಹೋರಾಟವನ್ನ ಮಾಡಿದರು ಆದರೆ ಸರ್ಕಾರ ಯಾವುದೇ ಬೆಂಬಲ ಬೆಲೆ ನೀಡಲಿಲ್ಲ ಈಗ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುವ ಮೂಲಕ ರೈತ ವರ್ಗ ಮುಗುಳ್ನಗೆ ಬೀರುತ್ತಿದ್ದಾರೆ ಅನಿರೀಕ್ಷಿತವಾಗಿ ಟೊಮೆಟೊ ಬೆಲೆಯಿಂದ ರೈತರಿಗೆ ಲಾಟರಿ ಹೊಡೆದಿದೆ 600 ರೂಪಾಯಿ ಕೋಲಾರ ರಸ್ತೆಯ ಬದಿಗಳಲ್ಲಿ ಜಂಗಲ್ ತೆರೆಯಲು ಲೋಕೋಪಯೋಗಿ ಇಲಾಖೆ ವಿಫಲವಾಗಿದ್ದು ವಾಹನ ಸವಾರರು ಸಂಬಂಧಪಟ್ಟ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಶ್ರೀನಿವಾಸಪುರ ತಾಲೂಕಿನ ವಿವಿಧ ರಸ್ತೆಯ ಬದಿಯಲ್ಲಿ ಈಗಾಗಲೇ ಜಂಗಲ್ ಸ್ವಚ್ಛತೆ ಮಾಡಲಾಗಿದೆ ಆದರೆ ಜಿಲ್ಲಾ ಕೇಂದ್ರಕ್ಕೆ ದಿನನಿತ್ಯವೂ ಸಾವಿರಾರು ವಾಹನ ಸವಾರರು ಕೆಲಸಗಳಿಗೆ ಸಂಚಾರ ಮಾಡಲು ಭಯದಿಂದ ವಾಹನಗಳನ್ನು ಓಡಾಡಿಸಬೇಕಾಗಿದೆ ಬೃಹತ್ ವಾಹನಗಳು ಯಚೇತ್ತವಾಗಿ ಸಂಚಾರ ಮಾಡುವುದರಿಂದ ದ್ವಿಚಕ್ರ ವಾಹನ ಸವಾರರು ರಸ್ತೆ ಬದಿಯಲ್ಲಿ ಸಂಚಾರ ಮಾಡಲು ಬೃಹತ್ ಗಾತ್ರದಲ್ಲಿ ಬೆಳೆದಿರುವ ಬೇಲಿ ಜಾಲಿ ಸೇರಿದಂತೆ ಇತರೆ ಕಳೆ ಗಿಡಗಳು ಅಡ್ಡಿಯಾಗಿವೆ ಇದರಿಂದ ಇತ್ತೀಚೆಗೆ ಶ್ರೀನಿವಾಸಪುರ ಕೋಲಾರ ರಸ್ತೆಯ ಚಲ್ದಿನಗಾನಹಳ್ಳಿ ಪಾಳ್ಯ ಗೇಟ್ ಮಧ್ಯದಲ್ಲಿ ದ್ವಿಚಕ್ರ ವಾಹನಗಳ ಸವಾರರು ಬಿದ್ದಿರುವ ಘಟನೆಗಳು ನಡೆದಿವೆ ಏನಾದರೂ ಸಂಬಂಧಿಸಿದ ಅಧಿಕಾರಿಗಳು ರಸ್ತೆಯ ಬದಿಯಲ್ಲಿ ಇರುವ ಜಂಗಲ್ ತೆಗೆಸಲು ಮುಂದಾಗಬೇಕೆಂದು ಸಾರ್ವಜನಿಕರು ಒತ್ತಾಯವಾಗಿದೆ ಇರುವಂತ ಒಂದು ಗಿಡಗಳು ಹೆಚ್ಚಾಗ್ತಾ ಇದ್ದಾವೆ ಆ ರಸ್ತೆ ಉದ್ದಕ್ಕೂ ಕೂಡ ಎರಡು ಕಡೆ ಕೂಡ ಈ ಒಂದು ಗಿಡಗಳು ಜಾಸ್ತಿ ಬೆಳೆದಿವೆ ಮನುಷ್ಯನಿಗಿಂತ ಎತ್ತರವಾಗಿದ್ದಾವೆ ಅವು ಬಗ್ಗಿ ಬಿಟ್ಟು ರೋಡ್ಗೆ ಅಡ್ಡವಾಗಿ ಇವತ್ತು ನಿಲ್ತಾ ಇದ್ದಾವೆ ಇಂತ ಒಂದು ಪರಿಸ್ಥಿತಿಯಲ್ಲಿ ಪಿಡಬ್ಲ್ಯೂ ಇಲಾಖೆ ಕಣ್ಣು ಮುಚ್ಚಿ ಕೂತಿದೆ ಇಂತ ಒಂದು ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಭಾಗವಾಗಿ ಜಿಲ್ಲಾ ಸಂಸ್ಥೆಯಿಂದ ನಾನು ಒತ್ತಡವನ್ನು ಹೇರ್ತಾ ಇದ್ದೀನಿ ಅವರ ಮೇಲೆ ಕೂಡಲೇ ಆ ಒಂದು ಗಿಡಗಳನ್ನು ತೆರವು ಮಾಡಬೇಕು ಇಲ್ಲದಿದ್ದರೆ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ರೈತರ ಮತ್ತು ಜನಸಾಮಾನ್ಯರ ಹಿತಕ್ಕಾಗಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾದಂಥ ಅನಿವಾರ್ಯತೆ ಬರ್ತದೆ ಸರ್ ಇದಿಷ್ಟು ಇವತ್ತಿನ ಸುದ್ದಿಗಳು ಪ್ರತಿದಿನದ ಸುದ್ದಿಗಾಗಿ ನೋಡ್ತಾ ಇರಿ ಎಂದು ನ್ಯೂಸ್ 6 ಸುದ್ದಿ ಎಂದರೆ ಸೇವೆ